ನಮ್ಮ ಮಹಿಳೆಯರ ಪರವಾಗಿ ಒಬ್ಬ ಎಂ ಪಿ ಫೈಟ್ ಮಾಡ್ತಾರೆ ಅನ್ನೋ ಒಂದು 100% ಕಾನ್ಫಿಡೆನ್ಸ್ ಇರೋದು ನಮ್ಮ ಸೌಮ್ಯ ರೆಡ್ಡಿ ಅವ್ರ ಬಗ್ಗೆನೆ. ಪಾಸ್ಟ್ 5 ಇಯರ್ಸಲ್ಲಿ ಒಂದು ಸಾರಿ ಕೂಡ ನಾನು ಅವ್ರನ್ನ ನಮ್ಮ ವಾರ್ಡಲ್ಲಿ ನೋಡಲೇ ಇಲ್ಲ. ಬೆಂಗಳೂರು ಸೌತ್ಅಲ್ಲಿ ಎಲ್ಲ ಮಹಿಳೆಯರಿಗೋಸ್ಕರ ಜಾಬ್ ಫೇರ್ ಮಾಡಿದ್ರು. ಎಲೆಕ್ಷನ್ ಬಂದಿದೆ ಅಂದ್ಬಿಟ್ಟು ಗ್ಯಾಸ್ ಬೆಲೆ ಈಗ 100 ರೂಪಾಯಿ ಕಡಿಮೆ ಮಾಡಿದ್ರೆ ಆಗುತ್ತಾ? ಕಾಂಗ್ರೆಸ್ ಸರ್ಕಾರ ಗ್ಯಾರಂಟೀಸ್ ಕೊಟ್ಟಿದ್ದಾರೆ, 5 ಗ್ಯಾರಂಟಿಗಳು ನಮ್ಮ ಎಲ್ಲ ರೀತಿಯ ಒಂದು ಜನತೆಗೆ ತುಂಬ ಅನುಕೂಲ ಆಗಿದೆ. ಸೌಮ್ಯರೆಡ್ಡಿಯವರು ನಮಗೆ ಗೆದ್ದು ಬರಬೇಕು ಅಂತ ಆಸೆ. ನಮ್ಮ ಎಂ ಪಿ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಬಿಜೆಪಿಯಿಂದ ತೇಜಸ್ವಿ ಸೂರ್ಯ ಅವರು ಮತ್ತೆ ಕಾಂಗ್ರೆಸ್ನಿಂದ ಸೌಮ್ಯರೆಡ್ಡಿ ಅವರು ಅಂತಾನೆ ಹೇಳ್ತಿರೋದು. ಸೊ ಯಾರ ಬೆಂಬಲ ನಿಮಗಿದೆ, ನೀವು ಯಾರಿಗೆ ಬೆಂಬಲ ಮಾಡ್ತೀರಾ, ಯಾರು ಬಂದರೆ ಚೆನ್ನಾಗಿರುತ್ತೆ, ಯಾರು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ? 100% ಸೌಮ್ಯರೆಡ್ಡಿಯವರೇ ಅಂತಲೇ ಹೇಳ್ತೀನಿ. ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಅವರೇ ಗೆದ್ದು ಬರಲೇಬೇಕು. ಯಾಕೆಂದರೆ ನೋಡಿ, ನಮ್ಮ ಜಯನಗರ ಕ್ಷೇತ್ರದಲ್ಲಿ ಕಳೆದ 5 ವರ್ಷ ಅವರು ಸಂಪೂರ್ಣವಾಗಿ ಎಲ್ಲ ರಂಗದಲ್ಲೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಜನಕ್ಕೂ ಸಮಾನವಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಕಂಪ್ಲೀಟ್ 5 ಇಯರ್ಸು ಅವರ ಡೆವಲಪ್ಮೆಂಟ್, ಅವ್ರ ರಿಪೋರ್ಟ್ ಕಾರ್ಡ್ ನೀವು ನೋಡ್ಬೋದು, ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅದೇ ಈ ಒಂದು ಸಂಸತ್ನಲ್ಲೂ ಕೂಡ ಸೌಮ್ಯರೆಡ್ಡಿಯವರೇ ಬೆಂಗಳೂರು ಸೌತ್ಅಲ್ಲಿ ಗೆದ್ದು ಬಂದರೆ ಖಂಡಿತ ಮಹಿಳೆಯರಿಗೆ ಆಗಲಿ, ಮಕ್ಕಳಿಗೆ ಆಗಲಿ, ಮತ್ತು ಎಲ್ಲ ಏಜ್ ಗ್ರೂಪ್ಸ್ ಆಗಲಿ, ಎಲ್ರಿಗೂ ಅವರು ನ್ಯಾಯ ಒದಗಿಸ್ಕೊಡ್ತಾರೆ. ನಮ್ಮ ಮಹಿಳೆಯರ ಪರವಾಗಿ ಒಬ್ಬ ಎಂ ಪಿ ಫೈಟ್ ಮಾಡ್ತಾರೆ ಅನ್ನೋ ಒಂದು 100% ಕಾನ್ಫಿಡೆನ್ಸ್ ಇರೋದು ನಮ್ಮ ಸೌಮ್ಯರೆಡ್ಡಿಯವ್ರ ಬಗ್ಗೆನೆ. ಮತ್ತು ಪರಿಸರವಾದಿಯವರು, ಪ್ರಾಣಿದಯ ಸಂಘದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಮತ್ತು ಗೌರ್ಮೆಂಟ್ ಸ್ಕೂಲ್ಸ್ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಮತ್ತು ರೇಷನ್, ಇದು ಸಾರಿ, ಕೋವಿಡ್ ಟೈಮಲ್ಲಿ ನೀವೇ ನೋಡಿರ್ತೀರ, ಅವರು ಜೀವನ ಕೂಡ ಅವರು ಲೆಕ್ಕಿಸದೆ ಪಣ ತೊಟ್ಟು ಹಾಸ್ಪಿಟಲ್ಸಲ್ಲಿ ಯಾವ ರೀತಿ ಒಂದು ಕೆಲಸ ಕಾರ್ಯಗಳು ನಡೀತಿದೆ, ಪೇಷಂಟ್ಸ್ಗೆ ಅವಶ್ಯಕತೆ ಏನಿದೆ ಅನ್ನೋದನ್ನ ಅವರು ಅರಿತು ಬಂದು ಒಳಗಡೆ ಬಂದು ಜನರ ಯೋಗಕ್ಷೇಮ ವಿಚಾರಿಸಿದ್ದಾರೆ. ರೇಷನ್ ಕಿಟ್ಸ್ ಕೊಟ್ಟಿದ್ದಾರೆ, ಮತ್ತು ಕಂಪ್ಲೀಟ್ ಡೆವಲಪ್ಮೆಂಟ್ಸು, ಸಿವಿಲ್ ವರ್ಕ್ ಇರ್ಬೋದು, ಎಲ್ಲ ರೀತಿಯ ಒಂದು ಕೆಲಸಗಳಲ್ಲಿ ಅವರು 100% ಕೆಲಸ ಮಾಡಿದ್ದಾರೆ. ಸೊ ಅವರ ಒಂದು ಮಾರ್ಗದರ್ಶನ ನಮಗೂ ಬೇಕು, ನಮ್ಮ ಒಂದು ಮಾರ್ಗದರ್ಶನ ಅವರು ಕೂಡ ತಗೊಳ್ತಾನೆ ಇದ್ದಾರೆ ಸುಮಾರು ವರ್ಷಗಳಿಂದ, ಅದೇ ರೀತಿ ನಡ್ಸ್ಕೊಂಬರ್ತಿದ್ದಾರೆ. ಸೊ ಸೌಮ್ಯರೆಡ್ಡಿಯವರು ನಮಗೆ ಗೆದ್ದು ಬರಬೇಕು ಅಂತ ಆಸೆ. ಲಾಸ್ಟ್ ಟೈಮು ಎಂ ಪಿ ಇಲ್ಲಿ ತೇಜಸ್ವಿ ಸೂರ್ಯ ಅವರು ಆಗಿದ್ದರು, ಸೊ ಅವ್ರ ಕೆಲಸಗಳಲ್ಲಿ ಹೇಗಿತ್ತು, ಏನೇ ಡೆವಲಪ್ಮೆಂಟ್ಸ್ ಹೇಗಿತ್ತು? ಮೇಡಮ್, ನಮ್ಮದು ಜಗಸಂದ್ರ ವಾರ್ಡು. ನಾನು ಕಂಪ್ಲೀಟ್ ಈ ಪಾಸ್ಟ್ 5 ಇಯರ್ಸಲ್ಲಿ ಒಂದು ಸಾರಿ ಕೂಡ ನಾನು ಅವ್ರನ್ನ ನಮ್ಮ ವಾರ್ಡಲ್ಲಿ ನೋಡಲೇ ಇಲ್ಲ, ಒಂದು ಬಾರಿ ಕೂಡ ನೋಡಲಿಲ್ಲ. ನಮ್ಮ ಬಿ ಟಿ ಎಂ ಕ್ಷೇತ್ರದಲ್ಲಿ ಒಂದು 30 CC ಕ್ಯಾಮ್ರಾ ಹಾಕೋದಕ್ಕೆ ಒಂದು ಇನಾಗ್ರೇಷನ್ ಬಂದಿದ್ರೆ ಹೊರತು ಇದುವರೆಗೂ ನಮ್ಮ ಬಿ ಟಿ ಎಂ ಕ್ಷೇತ್ರಕ್ಕೆ ಅವ್ರ ಕೊಡುಗೆನೇ ಇಲ್ಲ. ಅದೇ ಸೌಮ್ಯರೆಡ್ಡಿಯವರು ಬಿ ಟಿ ಎಮ್ಮು, ಜಯನಗರ, ಬೆಂಗಳೂರು ಸೌತ್ಅಲ್ಲಿ ಎಲ್ಲ ಮಹಿಳೆಯರಿಗೋಸ್ಕರ ಜಾಬ್ ಫೇರ್ ಮಾಡಿದ್ರು. ಇಂದಿರಾ ಪ್ರಿಯದರ್ಶಿನಿ ಅಂತ ಜಾಬ್ ಫೇರ್ ಮಾಡಿದ್ರು, 2 ಬಾರಿ ಮಾಡಿದ್ರು. ಈ 2 ಬಾರಿಯಲ್ಲಿ ಎಸ್ಪೆಷಲಿ ಫಾರ್ ವುಮೆನ್ಸ್ ಅಂತಲೇ ಮಾಡಿದ್ರು. ಮಹಿಳೆಯರಿಗೆ ಎಲ್ಲ ರೀತಿಯ ಒಂದು ಕ್ಷೇತ್ರದಲ್ಲಿ, ಎಲ್ಲ ರಂಗದಲ್ಲೂ ಅವರು ಕೆಲಸಗಳನ್ನ ಮಾಡ್ಬೋದು, ಅವರು ಕೂಡ ಸ್ವಾವಲಂಬಿ ಜೀವನ ನಡೆಸ್ಬೋದು ಅನ್ನೋದು ಒಂದು ಅವರು ತೋರಿಸ್ಕೊಟ್ಟಿದ್ದಾರೆ. ಸೊ ಎಲ್ಲ ಹೆಣ್ಣುಮಕ್ಳಿಗೆ ಆಗಿರ್ಬೋದು, ಎಲ್ಲರಿಗೇ ಆಗಲಿ, ಅವರ ಒಂದು ಕೊಡುಗೆ, ಅವ್ರ ಕೆಲಸ ಕಾರ್ಯ ಅನ್ನೋದು ತುಂಬ ಅಪಾರ. ಸೊ ವಿ ವಾಂಟ್ ಸೌಮ್ಯರೆಡ್ಡಿ. ಇದು ಸರ್ಕಾರ ಅಂತ ನೋಡಿದ್ರೆ ಬಿಜೆಪಿ ಸರ್ಕಾರ ಕೆಲಸ ಮಾಡ್ತಿದೆ ಅಥವಾ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಾ ಇದೆ? ನೋಡಿ, ಸ್ಟೇಟಲ್ಲಿ ಪಾಸ್ಟ್ 1 ಇಯರಿಂದ ನಾವೇ ನೋಡ್ತಿದ್ದೀವಿ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟೀಸ್ ಕೊಟ್ಟಿದ್ದಾರೆ, 5 ಗ್ಯಾರಂಟಿಗಳು ನಮ್ಮ ಎಲ್ಲ ರೀತಿಯ ಒಂದು ಜನತೆಗೆ ತುಂಬ ಅನುಕೂಲ ಆಗಿದೆ. ಶಕ್ತಿ ಯೋಜನೆ ಇರ್ಬೋದು, ಅದು ಮುಜರಾಯಿ ಇಲಾಖೆಯಲ್ಲಿ ಕೂಡ ನಮ್ಮ ರಾಮಲಿಂಗಾರೆಡ್ಡಿ ಅವ್ರ ಸಾಧನೆಗಳು ನೋಡ್ತಾ ಇದ್ದೀವಿ ನಾವು. ಮತ್ತು ರೇಷನ್ದು ಅಷ್ಟೇ, ದುಡ್ಡು ಎಷ್ಟು ಇಂಪಾರ್ಟೆಂಟು, ಪ್ಲಸ್ ಅಕ್ಕಿ ಕೂಡ ನಾವು ಕಾಂಗ್ರೆಸ್ ಸರ್ಕಾರ ಏನು ಕೊಡ್ತಿದೆ ಅದು ಬಡವ್ರಿಗೆ ತುಂಬ ಅನುಕೂಲ ಆಗ್ತಿದೆ. ಎಲೆಕ್ಷನ್ ಬಂದಾಗ ಮಾತ್ರ ಕೆಲಸ ಮಾಡೋದಲ್ಲ, ನಮ್ಮ ಕೈಗೆ ಅಧಿಕಾರ ಸಿಕ್ಕಿದ್ದಾದಮೇಲೆ ನಾವೇನು ಜನರಿಗೆ, ಬೆಳವಣಿಗೆಗೆ, ನಮ್ಮ ಸಮಾಜದ ಬೆಳವಣಿಗೆಗೆ ನಾವೇನು ಮಾಡ್ತಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಎಲೆಕ್ಷನ್ ಬಂದಿದೆ ಅಂದ್ಬಿಟ್ಟು ಗ್ಯಾಸ್ ಬೆಲೆ ಈಗ 100 ರೂಪಾಯಿ ಕಡಿಮೆ ಮಾಡಿದ್ರೆ ಆಗುತ್ತಾ? ಕಳೆದ 5 ವರ್ಷದಿಂದ ಏನು ಮಾಡ್ತಿದ್ರು? ಈ ಕೋಮುವಾದ ಅನ್ನೋದನ್ನು ಬೆಳೆಸಬೇಕು ಅನ್ನೋದು ಕೆಲವೊಬ್ಬರ ಉದ್ದೇಶ ಬಿಟ್ಟರೆ, ಅವ್ರ ಜನರು ಅದೇ ಹಿಂದೂಗಳಿಗೆ, ಅದೇ ಜನತೆಗೆ ಏನು ಕಷ್ಟ ಇದೆ, ಏನು ಅವ್ರ ಪ್ರಾಬ್ಲಮ್ಸ್ ಏನು, ನಮ್ಮಿಂದ ಅವ್ರಿಗೆ ಏನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಇಷ್ಟು ದಿನದಿಂದ ಯಾಕೆ ಬಂದಿಲ್ಲ? ಇದು ನಮ್ಮ ವಾದ, ಇದಕ್ಕೆ ಅವ್ರು ಉತ್ತರ ಕೊಡಬೇಕು. ಇವಾಗ ಸೌಮ್ಯರೆಡ್ಡಿ ಅವ್ರಿಗೆ ಬಂದು ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಾರೆ ಅಂತ ಅವ್ರು ಸಪೋರ್ಟ್ ಮಾಡ್ತೀರಾ ಅಥವಾ ಅವ್ರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಕೂಡ ನೀವು ಅವರಿಗೆ ಸಪೋರ್ಟ್ ಮಾಡ್ತೀರಾ? ದೇಶದಲ್ಲಿ ಅವರು ಆ್ಯಕ್ಚುಲಿ ಅವರು ಆಕ್ಟಿವಿಸ್ಟ್, ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಶಿ ಇಸ್ ಅನ್ ಆಕ್ಟಿವಿಸ್ಟ್ ಬೇಸಿಕಲಿ. ಇಡೀ ದೇಶದಲ್ಲಿ ಪ್ರತಿಯೊಬ್ರಿಗೂ ಅವ್ರ ಸಮಸ್ಯೆಗಳೇನು, ನ್ಯೂಸ್ ರಿಪೋರ್ಟ್ಸ್ ಇರ್ಬೋದು, ಮತ್ತು ನಾವು ಜನರಲ್ ಆಗಿ ನೋಡ್ತಾ ಇರ್ತೀವಿ, ನಮ್ಮ ಅನಿಸಿಕೆಗಳಿರ್ಬೋದು, ಪ್ರತಿಯೊಂದು ಅವರು ಪೋಸ್ಟ್ ಮಾಡ್ತಿರ್ತಾರೆ, ಪ್ಲಸ್ ಅದ್ರ ಬಗ್ಗೆ ಅವ್ರು ವಾದ ಮಾಡ್ತಿರ್ತಾರೆ. ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಯಾವ ಸರ್ಕಾರದ ಬಗ್ಗೆ ಅವರು, ಸರ್ಕಾರದ ಬಗ್ಗೆ ಮಾತ್ರ ಅವರು ಹೇಳ್ತಾರಾ, ಇಲ್ಲ ಅಂದರೆ ಜನರ ಪರವಾಗಿ ಅವರು ಓಡಾಡ್ತಾರ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಇದರಿಂದ
ಕಾಂಗ್ರೆಸ್ ಪಾರ್ಟಿಯಿಂದ ಸೌಮ್ಯ ರೆಡ್ಡಿಯವರು ಎಮ್ ಎಲ್ ಎ ಆಗಿ ಗೆದ್ದು ಬಂದಿದ್ದು. ಸೊ ನಮಗೆ ಪಾರ್ಟಿ ಬಗ್ಗೆನೂ ಹೆಚ್ಚು ಒಲುವಿದೆ, ಪ್ಲಸ್ ಪಾರ್ಟಿಯಿಂದ ನಮ್ಮ ಸೌಮ್ಯ ರೆಡ್ಡಿಯವ್ರು ನಿಂತರೆ ಇನ್ನೂ ಹೆಚ್ಚು ಒಲವು ಅವ್ರಿಗೆ ನಮ್ಮ ಸಪೋರ್ಟು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಿ ಪ್ಲಸ್ ಕರ್ನಾಟಕ.